ಸಮಯಕ್ಕೆ ಸರಿಯಾಗಿ ವಿದ್ಯುತ್ ನೀಡದ ಅಧಿಕಾರಿಗಳ ವಿರುದ್ಧ ಅಥಣಿ ರೈತರು ಗರಂ. ದಿನದ 7 ಗಂಟೆ ವಿದ್ಯುತ್ ನೀಡುವಂತೆ ಅಧಿಕಾರಿಗಳ ಮೇಲೆ ರೈತರು ಗರಂ. ಹೌದು, ಸರ್ಕಾರದಿಂದ ದಿನದ 7 ತಾಸು ವಿದ್ಯುತ್ ನೀಡುವಂತೆ ಆದೇಶವಿದ್ದರೂ ಸಹ ಅಥಣಿ ತಾಲೂಕಿನ ಕೆಲವೊಂದು ಗ್ರಾಮಗಳಿಗೆ ಪೂರಕ ವಿದ್ಯುತ್ ನೀಡದೆ ಹೆಸ್ಕಾಂ ಅಧಿಕಾರಿಗಳು ರೈತರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ವಿದ್ಯುತ್ ನೀಡುವಲ್ಲಿ ಮಲತಾಯಿ ಧೋರಣೆ ತೋರುತ್ತಿರುವ ಜಂಬಿಗಿ ಸೆಕ್ಷನ್ ಅಧಿಕಾರಿಗಳು, ಅಥಣಿ ಉಪವಿಭಾಗದ ಜಂಬಿಗಿ ಶಿಕ್ಷಣ ವಿಭಾಗದ ನಾಗನೂರು ಪಿಎ ಹಾಗೂ ಸಂಬರ್ಗಿ ಗ್ರಾಮದ ರೈತರು ದಿನಕ್ಕೆ 2 ತಾಸು ನೀಡುತ್ತಿರುವ ವಿದ್ಯುತ್ ಸಾಲುತ್ತಿಲ್ಲ. ಪೂರಕ ವಿದ್ಯುತ್ ನೀಡುವಂತೆ ಸ್ಥಳೀಯ ರೈತರ ಬೇಡಿಕೆಯಾಗಿದೆ. ವಿದ್ಯುತ್ ನೀಡುವಲ್ಲಿ ತಾರತಮ್ಯವೇಕೆ? ಮೊದಲೇ ಬರಗಾಲ ಭವನೆಯಲ್ಲಿ ಬೇಯುತ್ತಿರುವ ನಮಗೆ ಯಾಕೆ ಅನ್ಯಾಯ? ಬೇಸಿಗೆ ಬಿಸಿಲಿನ ತಾಪಕ್ಕೆ ಬೆಳೆಗಳು ನೀರಿಲ್ಲದೆ ಒಣಗಿ ನಿಂತಿವೆ. ಅಲ್ಪ ನೀರಿನಲ್ಲಿ ಸ್ವಲ್ಪ ಬೆಳೆ ನಿರ್ವಹಣೆ ಮಾಡುತ್ತಿರುವ ನಮಗೆ ಪೂರಕ ವಿದ್ಯುತ್ ನೀಡದೇ ಇದ್ದಲ್ಲಿ ನೀವು ನಿಮ್ಮ ಕಂಬ ಮತ್ತು ಕೇಬಲ್ಗಳನ್ನು ಕಿತ್ತುಕೊಂಡು ಹೋಗಿ. ಸದ್ಯದಲ್ಲಿ 10ನೇ ತರಗತಿ ಪರೀಕ್ಷೆ ಬರುತ್ತಿದ್ದು ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗುತ್ತದೆ. ದಿನಕ್ಕೆ 7 ಗಂಟೆ ನೀಡುವುದಾದರೆ ನೀಡಿ, ಇಲ್ಲವಾದರೆ ನಮಗ್ಯಾಕೆ ನಿಮ್ಮ ಕರೆಂಟು ಎಂದು ರೈತರು ಅಧಿಕಾರಿಗಳಿಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಆದಷ್ಟು ಬೇಗ ಹೆಸ್ಕಾಂ ಅಧಿಕಾರಿಗಳು ಗಮನ ಹರಿಸಿ ರೈತರಿಗೆ ಸ್ಪಂದಿಸಬೇಕಾಗಿದೆ. ಐಸಿಬಿ ನ್ಯೂಸ್ಗಾಗಿ ಅಥಣಿ ಕಾಗವಾಡದಿಂದ ಕಲ್ಲಪ್ಪ ಕನ್ನಾಳರ ವರದಿ. ಈಗ ನಮ್ಮ ಅಥಣಿ ಹೆಸ್ಕಾಂ ಇಲಾಖೆಯಲ್ಲಿ ಬೇಸಿಗೆ ಕಾಲ ಇರುವುದರಿಂದ 7 ತಾಸು ವಿದ್ಯುತ್ತನ್ನು ಪೂರೈಸಬೇಕು ಅಂಥೇಳಿ ನಾವು ಹಲವಾರು ಬಾರಿ ಮನವಿಯನ್ನು ಕೊಟ್ಟಿದ್ದೀವಿ. ಅದಲ್ಲದೆ ತೋಟದ ವಸ್ತುಗಳಿಗೆ ಬೆಳಕಿಗಾಗಿ ಓಪನ್ ಡೆಲ್ಟಾ ರಾತ್ರಿ ಹೊತ್ತು ಕರೆಂಟ್ ಕೊಡಬೇಕಂತೇಳಿ ಸಾಕಷ್ಟು ಬಾರಿ ನಾವು ಆಗ್ರಹ ಮಾಡಿದ್ವಿ. ಯಥಾ ಪ್ರಕಾರವಾಗಿ ಸರ್ಕಾರವೂ ಸಹಿತ ಹಗಲಿನಲ್ಲಿ 7 ತಾಸು ರಾತ್ರಿ ರೈತರಿಗಾಗಿ ಬೆಳಕಿಗಾಗಿ ಓಪನ್ ಡೆಲ್ಟಾ ವಿದ್ಯುತ್ತನ್ನು ಕೊಡಬೇಕಂತೇಳಿ ಆದೇಶಿದ್ರೂ ಸಹಿತ ನಮ್ಮ ಅಥಣಿ ಎಸ್ಕಾಂನ ಜಂಬಿಗಿ ಸಿರೂರ ಬಳ್ಳಿಗೆರೆ ಸ್ಟೇಷನ್ನಿಂದ ಅಲ್ಲಿರ್ತಕ್ಕಂಥ ರೈತರಿಗೆ ಹಗಲು ಹೊತ್ತಿನಲ್ಲಿ 2 ತಾಸು ವಿದ್ಯುತ್ತನ್ನು ಕೊಡ್ತಾರೆ. ಅದರಲ್ಲಿ 4-5 ಬಾರಿ ವಿದ್ಯುತ್ ಹೋಗಿ ಬಂದು ಮಾಡ್ತದೆ. ಇದರಿಂದ ನೀರು ಹೊಲಕ್ಕೆಲ್ಲ ಅನುಕೂಲ ಇಲ್ಲ. ಎಷ್ಟು ನೀರು ಬಿ ನಮಗೆ ಬೆಳಿಗ್ಗೆ ತೆಗೆದ ಕೆಸಿನ ಹಸು ಪೂಜಿಸಿನ ಇಲ್ಲ ಆಗೈತಿ. ಲೈಟ್ ಸಮಸ್ಯೆ ಬಂದಾವ, ಹೆಂಗೆ ಮಾಡೋದು ನಾವು? ಇಲ್ಲ ಆಯ್ತು ಅಂದ್ರೆ ಎಲ್ಲಾನು ಒಟ್ಟು ತಕ್ಕೊಂಡ್ರೆ ಗುಂಡಾಳ್ಸ್ಕೊಂಡ್ರೆ ಹೋಗ್ಲಿ ಆ ಕಡೆ, ಇಲ್ಲ ಹೇಳಿ ನಿಮ್ಮಂತರ ಕೊಂಡ್ತೀವಿ. ಬಿದ್ದವ್ರು ವಾರಕ್ಕೊಂದು ತಾಸು ಕಡಿಮೆನ ಮಾಡ್ಲಾತ್ತಾರ ಲೈಟ್.